All good morning, welcome back to my channel. So ivattu Saturday morning vlog start madidini. So Saturday andid takshana ondu khushi weekend maja maadabodu anta. So nanu badminton tagond ready aagidini. Nan muddu kanda avanage bekagiro ball jothe avar ajji jothe bartta idane. Namma nere already walk madak start maadibidare. So banni Saturday morning navu enenella maartive nanda neevu nodabodu. So, bye to full excited because avunna jaasti horagade karkondu hogalla hagagi appa amma jothe adu ajji jothege horagodu andre thumba khushi agutte and early morning a fresh vibes thumba chenaga anusutte and anganta teera early morning enilla because Saturday Sunday andre edolade late aagi hogibidutte around 8:30 edru kuda belige eddu light aagi enadru smoothie athwa oats enadru tinkondu hort bandidivi. So, tumma chenaga anusutte early morning itra hogadu horagade enjoy madadu because weekdays alla onthara boring anustha irutte ade regular routine work. So, something out of the box is always nice alva. So, hagagi naavilli namma colony nalle iruvanta vandu walking athwa play area bandidivi. ಇಲ್ಲಿ ಸುತ್ತ ಗ್ರೀನರಿ ಮತ್ತೆ ಗ್ರಾಸಸ್ ಎಲ್ಲ ನೋಡಕ್ ಸಿಗುತ್ತೆ ಅದ್ರ ಜೊತೆ ಸ್ವಲ್ಪ ಇನ್ಸೆಕ್ಟ್ಸ್ ಅಂಡ್ ವರ್ಮ್ಸ್ ಕೂಡ ನೋಡಕ್ ಸಿಗುತ್ತೆ. ಸೊ ಇಲ್ಲಿ ನೋಡ್ಬೋದು ಮಿಲಿಪೀಡ್ ಇದೆ ಅಂಡ್ ನೋಡಿ ತುಂಬ ಖುಷಿ ಆಯಿತು ಆ್ಯಂಡ್ ಇನ್ಫ್ಯಾಕ್ಟ್ ಬೈರವ್ ಕೂಡ ತುಂಬ ಇಷ್ಟಪಡ್ತಾನೆ ಅದನ್ನು ಮುಟ್ಟಕ್ಕೆ ಅದು ರೋಲ್ ಆಗೋದೆಲ್ಲ ನೋಡೋದಕ್ಕೆ ಆಟಾಡ್ತಾ ನಮ್ಮ ಬಾಲ್ ಕೂಡ ಕೆಳಗೆ ಬಿದ್ದೋಗ್ಬಿಟ್ಟಿತ್ತು. ಸೊ ಈ ಥರ ಚೆನ್ನಾಗಿ ಅನಿಸುತ್ತೆ ಹೊರಗಡೆ ಹೋಗೋದು ಆ್ಯಂಡ್ ಮಕ್ಕಳ ಜೊತೆ ಆಟಾಡೋದೆಲ್ಲ. ಸೊ ಬಟ್ ತುಂಬ ಕೇರ್ಫುಲ್ ಆಗೂ ಕೂಡ ಇರಬೇಕು ಬಿಕಾಸ್ ಈ ಇನ್ಸೆಕ್ಟ್ಸ್ ಆಗಿರುವಂಥದ್ದು ಇರ್ಬೋದು ಅಥವಾ ಹೈಟ್ಸ್ ಆಗಿರೋದಂತ ಇರ್ಬೋದು ಅದೆಲ್ಲಾದರೂ ಹತ್ರನೂ ಮಕ್ಕಳಿರಬೇಕಾದಾಗ ತುಂಬ ಕಾಶಿಯಸ್ ಆಗಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫನ್ ಎಂಜಾಯ್ಮೆಂಟ್ ಎಲ್ಲನೂ ಒಂದು ಕಡೆ ಆದರೆ ನಮ್ಮ ಮೈಂಡ್ಗೆ ಒಂಥರ ಫ್ರೆಶ್ನೆಸ್ ಸಿಗುತ್ತೆ. ಅಲಾಂಗ್ ವಿತ್ ದ್ಯಾಟ್ ಒಂದು ಸ್ವಲ್ಪ ಫಿಸಿಕಲ್ ಎಕ್ಸಸೈಸ್ ಅಥವಾ ವಾರ್ಮ್ ಅಪ್ ಮಾಡೋದ್ರಿಂದ ಕೂಡ ನಮ್ಮ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಅನಿಸುತ್ತೆ. ವೀಕ್ ಡೇಸಲ್ಲಿ ಯೂಶ್ವಲಿ ನಾನು ಇದನ್ನು ಮನೇಲೇ ಪ್ರಾಕ್ಟೀಸ್ ಮಾಡ್ತೀನಿ ಬಟ್ ವೀಕೆಂಡ್ಸಲ್ಲಿ ಟೈಮ್ ಸಿಗೋದ್ರಿಂದ ನನಗೆ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಹೊರಗಡೆ ಹೋಗಿ ಈ ಥರ ವಾರ್ಮ್ ಅಪ್ ಅಥವಾ ಎಕ್ಸಸೈಸ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ನಿಮಗೆಲ್ಲರಿಗೂ ಈ ಥರ ಅವಕಾಶಗಳಿದ್ರೆ ಡೆಫಿನೆಟ್ಲಿ ಯೂಸ್ ಮಾಡ್ಕೊಳ್ಳಿ, ಹೋಗಿ ಎಂಜಾಯ್ ಮಾಡಿ. ಸೊ ದ್ಯಾಟ್ ನಮಗೆ ಒಂದು ಪೀಸ್ ಆಫ್ ಮೈಂಡ್ ಸಿಗುತ್ತೆ ಡೆಫಿನೆಟ್ಲಿ ಆ್ಯಂಡ್ ಥ್ರೂ ಔಟ್ ದ ಡೇ ಅಥವಾ ಥ್ರೂ ಔಟ್ ದ ವೀಕ್ ಒಂದು ಎನರ್ಜೈಸ್ ಆಗಿರೋದಕ್ಕೆ ನಮಗೆಲ್ಲ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾವಿಷ್ಟೆಲ್ಲ ಮಾಡಾದ್ಮೇಲೆ ಅವ್ರ ಪಾಪ ಕೂಡ ಬಂದರು. ಸೊ ಹಾಗಾಗಿ ಅವ್ರ ಜೊತೆ ಆಟ ಆಡೋಣ ಬಾ ಅಂತ ಬೈರ ಫುಲ್ಲು ಎನರ್ಜೈಸ್ ಆಗಿಬಿಡಿದಾನೆ. ಸೊ ಹಾಗೆ ಒಂದು ಸ್ವಲ್ಪ ಬಾಲ್ ತೊಗೊಂಡು ಹೋಗಿದ್ವಿ, ಹಾಗಾಗಿ ಅಲ್ಲಿ ಆಟ ಆಡೋಕ್ಕೂ ಕೂಡ ನಮಗೆ ಟೈಮ್ ಆಯಿತು ಆ್ಯಂಡ್ ತುಂಬ ಎಂಜಾಯ್ ಮಾಡ್ತೀವಿ. ಬೈರವ್ ಜೊತೆ ಆಟ ಆಡೋದು ಒಂಥರ ಟೈಮ್ ಸ್ಪೆಂಡ್ ಮಾಡೋದು ಒಂಥರ ಹೀಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ ಅವನ ಜೊತೆ ಆಡಬೇಕಾದಾಗ. ಆ್ಯಂಡ್ ಇನ್ಫ್ಯಾಕ್ಟ್ ಅವನು ಕೂಡ ತುಂಬ ಎಕ್ಸ್ಪ್ಲೋರ್ ಮಾಡ್ತಾನೆ ಅಂತಲೇ ಹೇಳ್ಬೋದು. ನಾವು ಕಿಕ್ ಮಾಡೋವಂಥದ್ದಾಗಿರ್ಬೋದು ಪ್ರತಿಯೊಂದೂ ನಾವು ಹೇಗೆ ತೋರಿಸ್ತೀವೋ ದ ಜಸ್ಟ್ ಲೈಕ್ ಮಿರರ್ ಅಂತ ಹೇಳ್ಬೋದು. ನಾವು ಹೆಂಗೆ ಮಾಡ್ತೀವೋ ಅವನು ಅದನ್ನು ರಿಪೀಟ್ ಮಾಡ್ತಾನೆ. ಸೊ ಈ ಏಜಲ್ಲಿ ಅಥವಾ ಟಾಡ್ಲರ್ಸ್ ಯಾವ ಮಕ್ಕಳು ಇರ್ತಾರಲ್ಲ ಅಂಥವ್ರಿಗೆಲ್ಲರಿಗೂ ನಾವು ಡೆಫಿನೆಟ್ಲಿ ನಾವು ಏನು ಹೇಳ್ಕೊಡ್ತೀವಿ ಇವಾಗ ದಟ್ ಇಸ್ ವಾಟ್ ದೇ ಫಾಲೋ ಥ್ರೂ ಔಟ್ ದೇರ್ ಲೈಫ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಒಂದು ಹೆಲ್ದಿ ಹ್ಯಾಬಿಟ್ ಆ್ಯಂಡ್ ಹೆಲ್ದಿ ಎನ್ವಿರಾನ್ಮೆಂಟ್ನ ಅವ್ರ ಸುತ್ತ ಇಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಎಲ್ಲ ಆಡಬೇಕಾದಾಗ ನನಗೆ ಡೆಫಿನೆಟ್ಲಿ ನನ್ನ ಕಾಲೇಜ್ ಡೇಸ್ ನೆನಪಾಗುತ್ತೆ. ಇನ್ಫ್ಯಾಕ್ಟ್ ಆವಾಗ ಆಡಿಸ್ತಿದ್ದಂಥ ಗೇಮ್ಸ್ ಆಗಿರ್ಬೋದು ಅಥವಾ ಥ್ರೋ ಬಾಲ್ನಲ್ಲಿ ನಾನು ಆಲ್ವೇಸ್ ಫಸ್ಟ್ ಬರ್ತದೆ. ಸೊ ಅದೆಲ್ಲ ಮೆಮೊರೀಸ್ ನನಗೆ ವಾಪಸ್ ಆಗ್ತಾ ಇರುತ್ತೆ ಆ್ಯಂಡ್ ರಿಫ್ರೆಶ್ ಮಾಡುತ್ತೆ ನನ್ನ ಮೈಂಡ್ನ ಅಂತಲೇ ಹೇಳ್ಬೋದು. ಮಕ್ಕಳ ಜೊತೆ ಹೋಗೋದು ಮತ್ತು ನಾವು ಹೊರಗಡೆ ಹೋಗಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಮ್ಮ ಬಾಂಡಿಂಗ್ ಕೂಡ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ಬೋದು. ಅಲ್ಲಿ ಆಡುವಂಥ ಮಾತುಗಳಾಗಿರ್ಬೋದು ಅಥವಾ ಅಲ್ಲಿ ಬರುವಂಥ ಜೋಕ್ಸ್ಗಳಾಗಿರ್ಬೋದು ಅದಕ್ಕೆ ನಾವು ಖುಷಿ ಪಡುವಂಥದ್ದಾಗಿರ್ಬೋದು ಪ್ರತಿಯೊಂದೂ ಒಂದು ಬಾಂಡಿಂಗ್ನ ಇನ್ನೂ ಎನ್ಹ್ಯಾನ್ಸ್ ಮಾಡುತ್ತೆ, ಇನ್ನೂ ಟೈಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮಕ್ಕಳಿಗೂ ಒಂಥರ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಕೊಡ್ತೀವಿ ಅಂತಲೇ ಹೇಳ್ಬೋದು. Oh, let's go. Bye bye.
ಮೆಟ್ಲ ಹತ್ರ ಬೇಡ, ಇಲ್ಲೇ ಆಟ ಆಡು. Feeling daddy, Saturday? Tired. Tired so soon. ಅದಕ್ಕೆ ಏನ್ ಮಾಡ್ಬೇಕು ಈಗ? ಸೊ ಟಯರ್ಡ್ ಆಗಿದೆ, ಇಷ್ಟೊತ್ತು ಆಟ ಆಡಿ ಎಂಜಾಯ್ ಮಾಡಿ. ಸೊ ಇವಾಗ ಹೋಗಿ ಜ್ಯೂಸ್ ಕುಡಿದು ಬಿಟ್ಟು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಸ್ಯಾಟರ್ಡೇ ಮಾರ್ನಿಂಗ್. ಮಾರ್ನಿಂಗ್ ಎಲ್ಲ ಇಟ್ಸ್ ಆಲ್ಮೋಸ್ಟ್ 11:30 ಆಗ್ತಾ ಬಂತು. ಹೇ, ಎಳ್ಳೀರಿದೆ. ಯಾವ ಜ್ಯೂಸ್ ಬೇಕು? ಸುಬ್ಬು ನಿಂಗೆ ಯಾವ ಜ್ಯೂಸ್ ಬೇಕು? ಬಂತಾ? ಗುಡ್ ಟೇಸ್ಟ್, ಸೂಪರ್ ಆಗಿದೆಯಾ? ಕುಡಿ. ಪೈಲಿ ಲವರ್ಸ್ ಜ್ಯೂಸ್ ಕುಡಿತಾವ್ರೆ ನೋಡ್ರ. ಪೈಲಿ ನೀನು ಬೈರವೀಗ ಖುಷಿ ಮಾಡಿ, ಖುಷಿ ಮಾಡಿ, ಖುಷಿ ಮಾಡಿ, ಖುಷಿ ಮಾಡಿ. ಹೊರಗಡೆನೆ ನಮ್ಮ ಹೆಡ್ ಮಾಸ್ಟರು ಅಲ್ಲೇ ಭೈರವ್ಗೆ ಎ ಬಿ ಸಿ ಡಿ ಹೇಳ್ಕೊಡಕ್ಕೆ ಶುರು ಹಚ್ಕೊಂಡು ಬಿಟ್ಟಿದ್ರು. ಸೊ ನೋಡಿ ಎಷ್ಟು ಕ್ಯೂಟಾಗಿ ಹೇಳ್ತಾ ಇದ್ದಾನೆ ಅವ್ರ ಅಜ್ಜಿ ಹೇಳ್ಕೊಟ್ಟಿದ್ನ. ಜೆ ಕೆ ಎಲ್ ಎಂ ಎನ್ ಓ ಪಿ ಕ್ಯೂ ಆರ್ ಆರ್ ಎಸ್ ಟಿ ಯು ವಿ ಡಬ್ಲ್ಯೂ ಡಬ್ಲ್ಯೂ ಎಕ್ಸ್ ವೈ ಮುಗಿಸಿ ಮತ್ತೆ ವಾಪಸ್ ಮನೆಗ್ ಬಂದ್ವಿ. ಸೊ ಇದಾಗಿತ್ತು ನಮ್ಮ ವೀಕೆಂಡ್ ಮಾರ್ನಿಂಗ್ ರೊಟೀನ್. ಯೂಶಲಿ ಸ್ಯಾಟರ್ಡೇ ಸಂಡೇ ಅಂದ ತಕ್ಷಣ ಒಂದು ರೆಗ್ಯುಲರ್ ರೊಟೀನ್ ಇಂದ ಹೊರಗಡೆ ಇರಕ್ಕೆ ಇಷ್ಟಪಡ್ತೀವಿ. ಸೊ ಅದೇ ರೀತಿ ಇವತ್ತು ಕೂಡ ಹೋಗಿದ್ವಿ. ಅಂಡ್ ನನ್ ಮುದ್ದು ಕಂದ ಕೂಡ ತುಂಬಾ ಎಂಜಾಯ್ ಮಾಡ್ದ, ಬಿಕಾಸ್ ವೀಕ್ ಡೇಸ್ ಎಲ್ಲ ಅವ್ನು ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ ಅಂತ ತುಂಬಾ ಬೇಜಾರಾಗತ್ತೆ. ಸೊ ವೀಕೆಂಡ್ ಬಂದ ತಕ್ಷಣ ಇಟ್ ಇಸ್ ಅನ್ ಆಪರ್ಚುನಿಟಿ ಟು ಎಂಜಾಯ್ ಅಂತ ಅನ್ಸುತ್ತೆ. ಸೊ ನೀವೆಲ್ಲರೂ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಹೊರಗಡೆ ಹೋಗಿ ಎಂಜಾಯ್ ಮಾಡಿ, ಸಾಕಷ್ಟು ಖುಷಿ ಪಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂದು ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ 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 ಬಾಯ್. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ, ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಲವ್ ಯು ಆಲ್, ಟೇಕ್ ಕೇರ್, ಬಾಯ್ ಬಾಯ್.